ಜಗನ್ಮಾತೆ, ಇಡೀ ಜಗತ್ತಿನಲ್ಲಿರುವ ಸಕಲ ಜೀವರಾಶಿಗಳಿಂದ ರಕ್ಷಣೆ ಮಾಡುವ ಜಗದೀಶ್ವರಿಯ ಮನೆ. ಹೀಗಿರುವಾಗ ತಾಯಿ ಸಕಲ ಮನೆಗಳಲ್ಲಿ ಕೂಡ ನೆಲೆಸಿ ಅವರನ್ನು ರಕ್ಷಣೆ ಮಾಡುತ್ತಾ ಬಂದು ಕೇಳಿದವರಿಗೆ ಕೇಳಿದ ವರಗಳನ್ನ ಮಳೆಯಾಗಿ ಸುರಿಸುತ್ತಿರುವ ಕರುಣಾಕರಿಯ ಮನೆ. ಏನು ಈ ನಮ್ಮ ಊರಿನಲ್ಲಿರುವ ಎಲ್ಲ ಕೆರೆಕಟ್ಟೆಗಳನ್ನು ಕೂಡ ನೀರಿನ ಅಭಯಾಸದಿಂದ ತುಂಬಿಸಿರುವ ಮಹಾತಾಯಿಯ ಮನೆ. ದಿನ ಜಾತ್ರೆಗೆಂದು ಬರುವ ಎಲ್ಲ ಯಾಂತ್ರಿಗಳನ್ನು ಕೂಡ ಕೈ ಮಾಡಿ ಬೀಸಿ ಕರೆಯುತ್ತಿರುವ ಮಹಾ ಕರುಣಾಮಯ ಮನೆ. ತಾಯಿ ಚಿಕ್ಕಂದಿನಲ್ಲಿ ನನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡ ಅನಾಥರಾದ ನಮ್ಮನ್ನ ನನ್ನ ಗಂಡನಿಗೆ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ನಮ್ಮನ್ನು ಸಾಧಿಸುತ್ತಾರೆ. ಸದಾ ಕಾಲ ಅವರು ಎಂದೆಂದಿಗೂ ಕೂಡ ನಗು ನಗುತ್ತಿರುವಂತೆ ಈ ನಿನ್ನ ಕೃಪಾ ಕಟಾಕ್ಷ ಸದಾ ಮೇಲಿರಲಿ.
ಈ ಸೃಷ್ಟಿ ನಮಗೆ ಬರಹ ಬರುವ ಸೃಷ್ಟಿಕರ್ತನಿಗೆ ಎದುರಾಗಲೆಂದರೆ ಅವನನ್ನೇ ತನ್ನ ಮುಷ್ಟಿಯಲ್ಲಿರಿಸಿ ತನ್ನಿಷ್ಟದಂತೆ ಆಡಿಸುವ ಚತುರ ಚಟುವಟಿಕೆ ಎದುರ್ಯಾರು ಮೃತ್ಯು. ಮೃತ್ಯುದೇವರಾದ ಈ ಸೂರ್ಯಸಿಂಹನ ಹೆಸರಿಗೆ ಅಡಗಿ ಕುಳಿತಿದ್ದಾನೆ. ಆ ಸೂರ್ಯ ಭಯದಿಂದ ಬಂದು ವಿಶ್ವಕ್ಕೆ ಬೆಳಕು ನೀಡುತ್ತೇನೆಂದು ಕಾಡಿ ಬೇಡಿ ಅನುಮತಿ ಪಡೆದದ್ದು ಪ್ರತಿ ರಾತ್ರಿ ನಡೆಯುವ ನನ್ನ ರತಿ ಕ್ರೀಡೆಗಳಿಗೆ ಬೆಳದಿಂಗಳ ಬೆಳಕು ಚೆಲ್ಲಲು ಕಾದಿದ್ದಾನೆ ಚಂದ್ರ. ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಕಾಮ ಕ್ರೋಧ ಮದ ಮಾತ್ಸರ್ಯಗಳನ್ನೇ ಶೂಲಕ್ಕೇರಿಸಿ ಸರ್ಪದಿಂದ ಮೆರೆಯುತ್ತಿರುವ ಸರ್ಪ ಸಾಮ್ರಾಜ್ಯಕ್ಕೆ ನಾವೇ ಸಾಮ್ರಾಟ್. ಅಲ್ಲವೆಂದು ಹಲ್ಲೆಗಳಿಂದ ಅವರ ಬಾಳಿನಲ್ಲಿ ಮೋಸದ ಸುನಾಮಿ. ಅವರ ಜೀವನವನ್ನು ಹಲ್ಲಾಲ ಕಲ್ಲಾಲ ಮಾಡುವ ಚಕ್ರಾಧಿಪತಿಯ ನಾನು ಮಾಡುವ ಮೋಸದ ಕಾರ್ಯಗಳಿಗೆ ಅಡ್ಡಿಪಡಿಸಿದವರ ನರಕ್ಕೆ ನರಕ ನರಕಕ್ಕೆ ಕಳಿಸುವ ನರಹಂತಕ ಈ ಸೂರ್ಯಸಿಂಹ. ಅಂತಹುದರಲ್ಲಿ ಹಂತ ಹಂತವಾಗಿ ನನಗೆ ಎದುರಾಗಬೇಕು ಎಂದು ಯೋಚಿಸುವ ಗಂಡು ಈ ಊರಲ್ಲಿಯೇ ಅಲ್ಲ, ಈ ಭೂಮಿಯಲ್ಲೇ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ. ಇನ್ನು ನನ್ನ ಜೀವನದಲ್ಲಿ ಕಣ್ಣಿಟ್ಟ ಹೆಣ್ಣು ನಯನ ಮನೋಹರಿ ಸಪ್ತ ಸುಂದರಿ ದೀಪ ಸುರಸುಂದರಾಂಗನಾದ ಈ ಮನ್ಮಥ ರಾಜನ ಕೈವಶವಾಗುತ್ತಾಳೆ. ನಡೆಯುತ್ತಿದ್ದಾರೆ ಗೊತ್ತಿನ ಕೋಳು, ಗೊತ್ತಿನ ಕೂಳಿಗೂ ಗತಿಯಿಲ್ಲ. ಆ ಬಡಬಿಕಾರಿ ರಾಜುವಿನ ತಂಗಿ ದೀಪ ಅಮೋಘ ಸೌಂದರ್ಯ, ರೂಪ ಲಾವಣ್ಯ, ಚೆಂಗುಲಾಬಿಯನ್ನು ನಾಚಿಸುವ ಚೆಲುವೆ, ಈ ವಜ್ರ ಮುಷ್ಟಿಯಲ್ಲಿ ಸಿಕ್ಕುದಕ್ಕದಿರುವ ಚೆಲುವೆ, ನಿನ್ನ ಅಂದ ಚಂದಕ್ಕೆ ಬೆರಗಾಗಿ ಸೋಮಾಗ್ನಿಯ ಕಿಚ್ಚಿನೂರಿ ಹತ್ತಿ ಉರಿಸ್ತಿದೆ ನನ್ನ ಸರ್ವಾಂಗದಿ. ಕಣಕಣದಿ ಕಾಡ್ಗಿಚ್ಚಿನಂತೆ ಕಿಚ್ಚಿನ ಶಮನವಾಗಬೇಕಾದರೆ ಅವಳಿಂದ ಮಾತ್ರ ಸಾಧ್ಯ. ನೀನೊಪ್ಪಿದರೆ ನೀನಿರುವೆ ನನ್ನ ತೂಗು ತಟ್ಟಿಲಲ್ಲಿ. ಯಾರಿ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ಇಲ್ಲಿಗೆ ಬಂದ ಕಾರಣ
ಈ ಊರಿನ ಕಿಂಗ್ ನನಗೆ ಬೇಕು ನಿನ್ನ ಯೌವನದ ಸೌಂದರ್ಯ. ಪ್ರತಿ ಇರು ನೋಡ ಬಯಸುತ್ತಿದೆ ನಿನ್ನ ಮುಖ. ತಪ್ಪಿದರೆ ಕನಕಾಭಿಷೇಕದಿಂದಲೇ ಸಿರಿಸಿದೆ ಅಡಿಯಿಂದ ಮುಡಿವರೆಗೂ ಬಂಗಾರ. ನಿನ್ನಂಥವರ ಮಾತಿಗೆ ಮಣಿಯುವಂತ ಹೆಣ್ಣು ನಾನಲ್ಲ. ನೀನಾಗಲಾರೆ ಈ ಊರಿನ ಕಿಂಗ್. ಯಾಕೆಂದ್ರೆ ಒಬ್ಬ ಭಿಕ್ಷುಕ ತನ್ನ ಹಸುವಿಗೋಸ್ಕರ ಮನೆ ಮುಂದೆ ನಿಂತು ಭಿಕ್ಷೆಯನ್ನ ಬೇಡ್ತಾನೆ. ಆದ್ರೆ ನೀನೊಬ್ಬ ಕಾಮುಕ. ಈ ನಿನ್ನ ಕಾಮದ ದಾಹವನ್ನ ತೀರಿಸಿಕೊಳ್ಳೋದಕ್ಕೆ ಮನೆ ಮನೆಯ ಬಾಗಿಲನ್ನ ತಡ್ತಾ ಇದೆಯಲ್ಲ, ನೀನೊಬ್ಬ ಮೂರ್ಖ ಕಣೆ. ನಿನಗೆ ಸ್ವರ್ಗ ಸುಖವನ್ನ ತೀರಿಸಲಿಲ್ಲ ಈ ದೀಪ. ಮನ್ಮಥನ ಸತಿ ಪ್ರತಿಯನ್ನೇ ಮೀರಿಸುವ ಈ ನಿನ್ನ ಸೌಂದರ್ಯ ಈ ಸೂರ್ಯಸಿಂಹನ ಕಣ್ಣಂಚಿನಲ್ಲಿ ತಿಳಿದು ಸಾಕಿ ತಂದು ನುಡಿಯುತ್ತಿದೆ. ಇನ್ನು ಉಳಿಯಲಾರದು ನಿನ್ನ ದೇಹ, ಅರ್ಪಿಸು ನಿನ್ನ ಜೀವಾತ್ಮ. ಪತಿಯ ಪ್ರತ್ಯಕ್ಷ ದೈವವೆಂದು ತಿಳಿದು ಪೂಜಿಸುವ ಹೆಣ್ಣಿನ ಜನ್ಮ ಕಳೆದನು. ಈ ನನ್ನ ದೇಹ ಪುಷ್ಪ ಏನಿದ್ರು ಕೂಡ ನನ್ನ ಪತಿದೇವರಿಗೆ ಮಾತ್ರ. ಹಾಗೂ ಕೂಡ ಹಣ್ಣನ್ನು ತಿನ್ನೋದಕ್ಕೆ ಬಂದಿದ್ದೆ ಆದ್ರೆ ಈ ನಿನ್ನ ರುಂಡವನ್ನ ತುಂಡು ತುಂಡಾಗಿ ಕತ್ತರಿಸಬೇಕಾಗಿತ್ತು. ಎಚ್ಚರ. ಇಂತಹ ಪ್ರಶಾಂತವಾದ ವಾತಾವರಣದಲ್ಲಿ ಕೋಗಿಲೆಯಂತೆ ಆಡುತ್ತಾ ನವಿಲಿನಂತೆ ನರ್ತಿಸುತ್ತಾ ಸ್ವರ್ಗ ಲೋಕದ ಸುರ ಸುಂದರಿಯನ್ನೇ ಮೀರಿಸುವ ಈ ಸೌಂದರ್ಯ ಸುಖ ಸವೆಲ್ಲ ಬಂದ ಈ ಸೂರ್ಯಸಿಂಹನಿಗೆ ಏಕತ್ತಿತ್ತೊಂದು ಹೆಣ್ಣು ಅವರಿಗೆ ಬಂದಂತೆ ಹೊಗಳುವೆಯ. ಸುರಿಯುವ ಮಳೆ, ಹರಿಯುವ ನೀರು ಪ್ರಯೋಜನಕ್ಕೆ ಬರೋದಿಲ್ಲ. ಹೀಗಿರ್ಬೇಕಾದ್ರೆ ನಿನ್ನಂತ ಮರದ ಮಾತ್ರಕ್ಕೆ ಓಡಿ ಬಂದು ನಿನ್ನ ಮಧುಚಂದ್ರವನ್ನ ಏರೋದಿಕ್ಕೆ ನಾನೇನು ನಿನ್ನ ಹೆಂಡತಿ ಅಲ್ವೋ ಸುವರ್? ನಿನ್ನನ್ನು ಬಯಸೋದು ಯಾವ ರೀತಿ ಗೊತ್ತಾ? ನಾನೊಂದು ನೀರಿನಲ್ಲಿರುವ ಗುಳ್ಳೆ. ಅದು ನಿನಗೆಂದು ಕೂಡ ದಕ್ಕದು. ಒಂದು ವೇಳೆ ಮುಟ್ಟೋದಕ್ಕೆ ಬಂದಿದ್ದೆ ಅದೇ ನೀರಿನ ಸುಳಿಯಲ್ಲಿ ಸಿಕ್ಕು ಸತ್ತು ಹೋಗ್ತೀಯ. ಎಚ್ಚರ. ಎಚ್ಚರ ಅದು ನನಗೆ. ಎದುರಿಗೆ ಪಂಚಪಕ್ಷ ಪರಮಾನ್ನಗಳಿದ್ದರು. ಇಂದಿರಲು ನಾನೇನು ಕಲ್ಲು ದೇವರೇ? ಕಾಮನ ಕಿತ್ತೆದ್ದ ಕಾಮರಾಜ ಅಲ್ಲಲ್ಲ, ಅರ್ಥವಿಲ್ಲದ ಮಾತಿನ ಲೀಲೆಯಲ್ಲಿ ವ್ಯರ್ಥ ಕಾಲ ಹರಣಬೇಕೆ? ಪ್ರಿಯ ಎಂದು ಸಂಬೋಧಿಸಿ ಈ ನಿನ್ನ ಕಿರುತುಟಿಯಿಂದ ಚುಂಬಿಸಿ ಬಾಹುಗಳಿಂದ ಬಂಧಿಸಿ ಪ್ರೇಮ ಚುಂಬನದ ಸಿಹಿಚುಂಬನ ಸುರಿಸು. ಮುಟ್ಟಬೇಡುವ ಅವಿವೇಕಿ. ಸಂಸ್ಕೃತದ ಅರಿವಿಲ್ಲದ ನೀನೊಬ್ಬ ಅವಿವೇಕಿ. ಒಂದು ಮಾನವಂತ ಹೇಳಿದ ಮನೆತನದ ಹೆಣ್ಣಿನ ಮೇಲೆ ಕೈ ಹಾಕೋದಕ್ಕೆ ಮುಂದಾಗ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ಲ ಈ ನಿನ್ನ ಬರುವಂತ ಹೆಣ್ಣು. ಮಾನವಂತ ಸೋಗು ಹಾಕಿ ಪರಪುರುಷರ ತೋಟಂಕಿಯಲ್ಲಿ ಬಂದಿಯಾಗಿ ಸಮಾಜದ ದೃಷ್ಟಿಯಲ್ಲಿ ಶೀಲವತಿಯಂತೆ ಬೆರೆಯುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಮಾನವಂತಿಕೆಯ ಸಮಾಜದಲ್ಲಿ. ಮದುವೆಗೂ ಮುಂಚೆ ಸಿಕ್ಕವರಿಗೆ ಸೆನಗು ಹಾಕಿ ಮದುವೆಯಾದ ನಂತರ ಏನೂ ಅರಿಯದವರಂತೆ ಮುಂದಿನ ಸಭೆಯಿಂದ ಪಟ್ಟಾಗಿ ತಿದ್ದಿಕೊಂಡವರೆಷ್ಟಿಲ್ಲ ಈ ನಿನ್ನ ಮಾನವಂತಿಕೆಯ ಸಮಾಜದಲ್ಲಿ. ಮೆಚ್ಚಿನ ಮಿಂಡನ ನೆನಪಾದ ತಕ್ಷಣ ಕೆಚ್ಚಲು ಕಚ್ಚುವ ಕಂದನನ್ನೇ ಬಿಟ್ಟು ಮೆಚ್ಚಿದವನ ತೂಗು ತೊಟ್ಟಿಲಲ್ಲಿ ಹೊರಲಾಡುವ ಕಾಮ ತಿಲಾಸ ಇದೇ ನಿನ್ನ ಮಾನವಂತಿಕೆಯ ಹೀಗಿರುವಾಗ ನಾನೊಬ್ಬಳೇ ಸಾಧ್ಯ ಎಂದು ಹೇಳುವ ನಿನ್ನ ಶೀಲ ಈ ಸೂರ್ಯಸಿಂಹನ ಪಾಲ
ಬಿಟ್ಟರೆ ಹಾಗೆ ನಿನ್ನನ್ನು ತಿಂದುಬಿಟ್ಟರೆ ನಾನಾಗುವೆ ಜಗತ್ ಪ್ರಚಂಡ. ನಿನಗಾಗಿ ಸುರಿಸುವೆ ನನ್ನ ಐಶ್ವರ್ಯ, ನನಗಾಗಿ ಮೀಸಲಿಡು ನಿನ್ನ ಚಂದ ತುಂಬಿದ ಸೌಂದರ್ಯ. ಒಂದಾಗಿ ಸವಿಯೋಣ ಸವಿದೇನಿನ ಮಾಧುರ್ಯ. Hey,